ನಮಸ್ಕಾರ ಕರ್ನಾಟಕ, ಮತ್ತೊಂದು ಹೊಸ ವಿಡಿಯೋಕ್ಕೆ ಸ್ವಾಗತ. ನಾವು ಇವತ್ತಿನ ವಿಡಿಯೋದಲ್ಲಿ ಒಂದು ಕ್ರೇಜಿ ಆದ ವೈರ್ಲೆಸ್ ಮೆಕ್ಯಾನಿಕಲ್ ಕೀಬೋರ್ಡ್ನ ಅನ್ಬಾಕ್ಸಿಂಗ್ ಮಾಡ್ತಿದ್ದೇವೆ. ಆ ಕೀಬೋರ್ಡ್ ಬಂದ್ಬಿಟ್ಟು ಪೋಟ್ರಾನಿಕ್ಸ್ ಅವ್ರದ್ದು ಹೈಡ್ರಾ 10 ವೈರ್ಲೆಸ್ ಮೆಕ್ಯಾನಿಕಲ್ ಕೀಬೋರ್ಡ್ ಇದು. ನಾನಂತೂ ತುಂಬಾ ಎಕ್ಸೈಟ್ ಆಗಿದ್ದೀನಿ ಇವತ್ತಿನ ವಿಡಿಯೋದಲ್ಲಿ ಅನ್ಬಾಕ್ಸಿಂಗ್ ಮಾಡಲಿಕ್ಕೆ, ಹಾಗಿದ್ದರ ರಿವ್ಯೂ ಕೂಡ ಕೊಡಲಿಕ್ಕೆ. ಬನ್ನಿ, ವಿಡಿಯೋನ ತಡ ಮಾಡೋದು ಬೇಡ, ಬಾಕ್ಸ್ನ ಅನ್ಬಾಕ್ಸಿಂಗ್ ಮಾಡ್ತಾ ಸಿಗೋಣ. ನೋಡ್ತಾ ಇರ್ಬೋದು, ನಮಗೆ ಇದರಲ್ಲಿ ಹೈಡ್ರಾ 10 ಅಂತ ಒಂದು ಯೂಸರ್ ಮ್ಯಾನ್ಯಲ್ ಕೂಡ ಕೊಟ್ಟಿದ್ದಾರೆ. ಇದರಲ್ಲಿ ಇನ್ ಡೀಟೇಲ್ ಆಗಿ ವಿತ್ ಇಮೇಜ್ ಎವ್ರಿ ಫಂಕ್ಷನ್ಸ್ ಕೀಬೋರ್ಡ್ ಇದು ಕೂಡ ಡೀಟೇಲ್ ಆಗಿ ಮೆನ್ಷನ್ ಮಾಡ್ತಾರೆ. ನಿಮಗೆ ಎನಿ ಡೌಟ್ಸ್ದಲ್ಲಿ ಈ ಮ್ಯಾನ್ಯಲ್ನ ರೆಫರ್ ಮಾಡಿಕೊಂಡು ಕ್ಲಿಯರ್ ಮಾಡಿಕೊಳ್ಬೋದು. ಹಾಗೆ ನೋಡ್ತಾ ಇರ್ಬೋದು, ನಮಗೆ ಇದರಲ್ಲಿ ಟೈಪ್ ಸಿ ಕೇಬಲ್ ಕೂಡ ಕೊಡ್ತಿದ್ದಾರೆ. ಈ ಕೇಬಲ್ ಥ್ರೂ ನಿಮಗೆ ವೈರ್ಡ್ ಕನೆಕ್ಷನ್ ಕೂಡ ಆಗಿ ಯೂಸ್ ಮಾಡಿಕೊಳ್ಬೋದು. ಹಾಗೆ ಇನ್ ಕೇಸ್ ಚಾರ್ಜಿಂಗ್ ಟೈಮಲ್ಲಿ ಇದೇ ಕೇಬಲ್ ಥ್ರೂ ನಿಮಗೆ ಚಾರ್ಜ್ ಮಾಡಬೇಕಾಗ್ತದೆ. ಅದಾದ ನಂತರ ನಮಗೆ ನೋಡಿ ಸಿಕ್ಕ ನಮ್ಮದು ಮೈನ್ ಪ್ರಾಡಕ್ಟ್ ಕೀಬೋರ್ಡ್, ವೈರ್ಲೆಸ್ ಮೆಕ್ಯಾನಿಕಲ್ ಕೀಬೋರ್ಡ್ ಇದು. ಸೊ ವೈಟ್ ಕಲರ್ನಲ್ಲಿ ಕೀಬೋರ್ಡ್ ಇದೆ. ಇದರಲ್ಲಿ ಕೆಳಗಡೆ ಬಂದರೆ ಸ್ಮಾಲ್ ಒಂದು ರೆಡ್ ಕಲರ್ನಲ್ಲಿ ಪೋಟ್ರಾನಿಕ್ಸ್ ಅಂತ ಅವರೊಂದು ಲೋಗೋನ ಮೆನ್ಷನ್ ಮಾಡಿದ್ದಾರೆ. ಹಾಗೆ ಬ್ಯಾಕ್ ಸೈಡ್ಗೆ ಬಂದರೆ ನಮ್ಮ ಜೊತೆ ಒಂದು ಕಾಣಿಸ್ಲಿಕ್ಕೆ ಇದರಲ್ಲಿ ಒಂದು ಸ್ಮಾಲ್ 2.4 GHz ಡಾಂಗಲ್ ಕೂಡ ಅಟ್ಯಾಚ್ ಮಾಡಿದ್ದಾರೆ. ಇದು ಬಂದುಬಿಟ್ಟು ಮ್ಯಾಗ್ನಿಕಲಿ ಸ್ಟಿಕ್ ಆಗಿದೆ. ಸೊ ಇನ್ ಕೇಸ್ ನಿಮಗೆ ಅಟ್ಯಾಚ್ ಅಥವಾ ಡಿಟ್ಯಾಚ್ ಮಾಡೋ ಟೈಮಲ್ಲಿ ಈಸಿಲಿ ಇದಕ್ಕೆ ಸ್ಟಿಕ್ ಆಗ್ತದೆ. ಈ ಕೀಬೋರ್ಡ್ ಇದು ಫಿಟ್ ಆ್ಯಂಡ್ ಫಿನಿಶ್ ಆ್ಯಂಡ್ ಕ್ವಾಲಿಟಿಗೆ ಬಂದರೆ ನನಗೆ ಫಸ್ಟ್ ಇಂಪ್ರೆಷನ್ ಒಂದು ತುಂಬಾ ಖುಷಿ ಆಯಿತು. ಯಾಕೆಂದರೆ ಇದರ ಕ್ವಾಲಿಟಿ ಆಗಿರಲಿ, ಇದರ ಕಲರ್ ಆಗಿರಲಿ, ಇದರ ವೆಯ್ಟ್ ತುಂಬಾ ಚೆನ್ನಾಗಿದೆ. ಹಾಗೆ ನಿಮಗೆ ಒಂದು ಪ್ರೀಮಿಯಂ ಫೀಲ್ ಕೊಡುತ್ತೆ ಟಚ್ ಮಾಡುವಾಗ. ಇದರ ಟೋಟಲ್ ವೆಯ್ಟ್ ಬಂದರೆ ಇದರ ವೆಯ್ಟ್ ಬಂದು 600 ಗ್ರಾಮ್ಸ್ ಆಗಿದೆ. ಇದು ಬಂದು 65% ಮೆಕ್ಯಾನಿಕಲ್ ಕೀಬೋರ್ಡ್. ಹಾಗೆ ಇದರಲ್ಲಿ 65 ಕೀಸ್ ಕೂಡ ಇದೆ. ಒಂದು ಕಾಂಪ್ಯಾಕ್ಟ್ ಸೈಜ್ ಕೀಬೋರ್ಡ್ ಇದು ಬಂದು ನಿಮಗೆ ನಾರ್ಮಲ್ ರೆಗ್ಯುಲರ್ ಯೂಸ್ ಆಗಿರಲಿ ಅಥವಾ ಆಫೀಸಿಗೆ ಯೂಸಿಂಗ್ ಮಾಡ್ತೀರಾ, ಕ್ಯಾರಿ ಮಾಡಬೇಕು ಅಂತಾಗ ಈ ಕೀಬೋರ್ಡ್ ಬಂದು ನಿಮಗೆ ಒಂದು ಪರ್ಫೆಕ್ಟ್ ಚಾಯ್ಸ್ ಅನ್ಬೋದು. ಬ್ಯಾಕ್ ಸೈಡಿಗೆ ಬಂದರೆ ನಮಗೆ ಇದರಲ್ಲಿ 4 ರಬ್ಬರ್ ಬೇಸ್ಮೆಂಟ್ಸ್ ಕೊಡ್ತಾರೆ. ಇದೊಂದು ಸ್ವಲ್ಪನೇ ಡ್ರಾಬ್ಯಾಕ್ ಅಂತ ಅನಿಸ್ತದೆ. ಯಾಕಂದ್ರೆ ನಮಗೆ ಬೇರೆ ಕೀಬೋರ್ಡ್ ಸಿಗೋದ್ರೆ ನಾರ್ಮಲಿ ಯೂಶುವಲ್ ನಮಗೆ ಎಲಿವೇಟರ್ಸ್ ಕೊಡ್ತಾರೆ, ಬಟ್ ಇದರಲ್ಲಿ ಅದೊಂದು ಮಿಸ್ಸಿಂಗ್ ಆಗಿದೆ. ಬಟ್ ಇನ್ ಕೇಸ್ ಇಟ್ಸ್ ಓಕೆ, ಯಾಕೆಂದರೆ ನಮಗೆ ಇದರ ಬೇಸ್ ಕೂಡ ಲಿಟಲ್ ಅಪ್ ಆಗಿದೆ. ಸೊ ಇದರಲ್ಲಿ ಅವಶ್ಯಕತೆ ಇಲ್ಲ ಅಂತ ಅಂದ್ಕೊಳ್ತೇನೆ. ಬಟ್ ಇನ್ ಕೇಸ್ ಕೊಟ್ಟಿದ್ರೆ ತುಂಬ ಚೆನ್ನಾಗಿರ್ತಿತ್ತು. ಇದರ ಬ್ಯಾಟ್ರಿ ವಿಚಾರಕ್ಕೆ ಬಂದರೆ ನಮಗೆ ಇದರಲ್ಲಿ 1000 mAh ಬ್ಯಾಟ್ರಿ ಕೂಡ ಕೊಡ್ತಿದ್ದಾರೆ. ಸೊ ಇದರಿಂದ ನಮಗೆ ಒನ್ಸ್ 3 hours ಚಾರ್ಜ್ ಮಾಡಿದ್ರೆ ಅಪ್ ಟು 5 days ಕಂಟಿನ್ಯೂಸ್ ರೆಗ್ಯುಲರ್ ಆಗಿ ಯೂಸ್ ಮಾಡಿಕೊಳ್ಬೋದು ವಿತ್ RGB ಲೈಟ್ಸ್. ತುಂಬಾ ಚೆನ್ನಾಗಿದೆ. ಅದೊಂದು ಬ್ಯಾಟ್ರಿ ಬ್ಯಾಕಪ್ ಆಗಿರಲಿ. ಈವನ್ ನಾನು ಪರ್ಸ್ನಲಿ ಆಲ್ಮೋಸ್ಟ್ ಮಂತ್ ಯೂಸ್ ಮಾಡಿದ್ರಿ, ನನಗೇನೋ ಬ್ಯಾಟ್ರಿ ಪ್ರಾಬ್ಲಮ್ ಅನ್ನಿಸಲಿಲ್ಲ. ಇದರಲ್ಲಿ ಚಾರ್ಜಿಂಗ್ ಕನೆಕ್ಟಿವಿಟಿ ಬಂದರೆ ನಮಗೆ ಇಲ್ಲಿ ನೋಡ್ಬೋದು ಸಿ ಟೈಪ್ ಚಾರ್ಜಿಂಗ್ ಕನೆಕ್ಷನ್ ಕೊಟ್ಟಿದ್ದಾರೆ. ಆಲ್ರೆಡಿ ಅವರೇ ಕೇಬಲ್ ಕೊಟ್ಟಿದ್ದಾರೆ. ಸೊ ಎನಿಥಿಂಗ್ ಲ್ಯಾಪ್ಟಾಪ್ ಆಗಿರಲಿ ಅಥವಾ ಯಾವುದೋ ಒಂದು ಚಾರ್ಜರಿಗೆ ಕನೆಕ್ಟ್ ಮಾಡಿಬಿಟ್ಟು ನಮಗೆ ಇದರಲ್ಲಿ ಚಾರ್ಜ್ ಮಾಡಿಕೊಳ್ಬೋದು. ಈ ಕೀಬೋರ್ಡ್ ಇದು ಕಂಪ್ಯಾಟಿಬಿಲಿಟಿ ಬಂದರೆ ಇದು ಬಂದು ವಿಂಡೋಸ್ ಆಗಿರಲಿ, ಮ್ಯಾಕ್ OS, iOS, ಟ್ಯಾಬ್ಲೆಟ್ಸ್ ಎನಿಥಿಂಗ್ ಕನೆಕ್ಟ್ ಆಗ್ತದೆ. ಸೊ ಆಲ್ ಇನ್ ಒನ್ ಕೀಬೋರ್ಡ್ ನಿಮಗೆ ಎವ್ರಿ ಡಿವೈಸ್ಗೆ ನಿಮಗೆ ಸಪೋರ್ಟೆಡ್ ಆಗಿರ್ತದೆ. ಇದರ ಬ್ಲೂಟೂತ್ ವಿಚಾರಕ್ಕೆ ಬಂದರೆ ನಮಗೆ ಇದರಲ್ಲಿ 3 ಬ್ಲೂಟೂತ್ ಮೋಡ್ ಕೊಡ್ತಾ ಇದ್ದಾರೆ. ಹಾಗೆ ಒಂದು ವೈರ್ಲೆಸ್ 2.4 GHz ಡಾಂಗಲ್ ಕನೆಕ್ಷನ್ ಕೂಡ ಕೊಡ್ತಾ ಇದ್ದಾರೆ. ಪ್ಲಸ್ ಬ್ಯಾಕ್ ಸೈಡಲ್ಲಿ ವೈರ್ಡ್ ಕನೆಕ್ಷನ್ ಕೂಡ ಸಪೋರ್ಟೆಡ್ ಆಗಿರ್ತದೆ. ನಿಮಗೆ ಇದರಲ್ಲಿ ವೈರ್ಡ್ ಮತ್ತು ವೈರ್ಲೆಸ್ ಕನೆಕ್ಷನ್ ಸ್ವಿಚ್ ಮಾಡಬೇಕಂತಾಗ ಬ್ಯಾಕ್ ಸೈಡಲ್ಲಿ ಒಂದು BT ಆ್ಯಂಡ್ ವೈರ್ಡ್ ಕನೆಕ್ಷನ್ ಅಂತ ಒಂದು ಕೀ ಸ್ವಿಚಸ್ ಕೊಡ್ತಾರೆ. ನಿಮಗೆ ವೈರ್ಲೆಸ್ ಯೂಸ್ ಮಾಡಬೇಕಂತಾಗ ಟುವರ್ಡ್ಸ್ BT ಕಡೆ ಕೀನ ಸ್ವಿಚ್ ಮಾಡಬೇಕಾಗುತ್ತೆ. ಹಾಗೆ ವೈರ್ಡ್ ಯೂಸ್ ಮಾಡ್ಕೊಂಡಿದ್ದಾಗ ಟುವರ್ಡ್ಸ್ ವರ್ಡ್ ಕಡೆ ಕೀನ ಸ್ವಿಚ್ ಮಾಡಿಬಿಟ್ಟಿದ್ರೆ ಆಯಿತು. ಸೊ ಇವಾಗ ಈ ಕೀಬೋರ್ಡ್ ಬಂದು ವರ್ಡ್ ಕನೆಕ್ಷನ್ ಆಗಿರ್ತದೆ. RGB ಲೈಟಿಂಗ್ಗೆ ಬಂದರೆ ನಿಮಗೆ ಈ ಕೀಬೋರ್ಡಲ್ಲಿ 20 ಪ್ರೀಸೆಟ್ಸ್ ಕೊಡ್ತಿದ್ದಾರೆ. ಹಾಗೆ ಎನಿ ಪರ್ಟಿಕ್ಯುಲರ್ ಅಪ್ಲಿಕೇಶನ್ ಈ ಕೀಬೋರ್ಡಿಗೆ ಸಪೋರ್ಟೆಡ್ ಆಗಿರಲ್ಲ. ಮ್ಯಾನ್ಯಲಿ ನಿಮಗೆ ಕಲರ್ಸ್ನ ಚೇಂಜ್ ಮಾಡಬೇಕಾಗ್ತದೆ. ಸೊ ಇಟ್ಸ್ ಓಕೆ, ನಿಮಗೆ 20 ಪ್ರೀಸೆಟ್ಸ್ ಇಸ್ ಮೋರ್ ದನ್ ಇನಫ್ ಅಂತ ಅನ್ಬೋದು. ಹಾಗೆ ನಿಮಗೆ ಇದರಲ್ಲಿ ಬ್ರೈಟ್ನೆಸ್ ಒನ್ಸ್ ಮ್ಯಾಕ್ಸಿಮಮ್ ಲೆವೆಲ್ಗೆ ಹೋದ ನಂತರ ರೆಡ್ ಲೈಟ್ಸ್ ಬ್ಲಿಂಕ್ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಹಾಗೆ ಬ್ರೈಟ್ನೆಸ್ ಫುಲ್ ಮ್ಯಾಕ್ಸಿಮಮ್ ಲೋ ಲೆವೆಲ್ಗೆ ಹೋದಾಗ ರೆಡ್ ಲೈಟ್ಸ್ ಬ್ಲಿಂಕ್ ಆಗ್ತದೆ. ಸೊ ಇದರಲ್ಲಿ ನಿಮಗೊಂದು ಕನ್ಫರ್ಮೇಷನ್ ಕೂಡ ಕೊಡ್ತಾ ಇದ್ದಾರೆ. ಹಾಗೆ ಇದರಲ್ಲಿ ನಿಮಗೆ ವಾಲ್ಯೂಮ್ ಅಪ್ ಆ್ಯಂಡ್ ಡೌನ್ ಮಾಡೋ ಬಟನ್ಸ್ ಕೂಡ ಕೊಡ್ತಾ ಇದ್ದಾರೆ. ಈ ಪೋಟ್ರಾನಿಕ್ಸ್ ಅವ್ರ ಕೀಬೋರ್ಡ್ 1 year ವ್ಯಾರಂಟಿ ಕೂಡ ಸಪೋರ್ಟೆಡ್ ಆಗಿರ್ತದೆ. ಸೊ ಇನ್ ಕೇಸ್ ಎನಿ ಪ್ರಾಬ್ಲಮ್ಸ್ 1 year ಬಂದಾಗ ನಿಮಗೆ ಕಂಪ್ಲೀಟ್ ಆಗಿ ಕೀಬೋರ್ಡ್ ರೀಪ್ಲೇಸ್ಮೆಂಟ್ ಆಗ್ತದೆ. ನನಗೆ ಈ ಮೆಕ್ಯಾನಿಕಲ್ ಸ್ವಿಚಸ್ ಬಂದುಬಿಟ್ಟು ತುಂಬಾ ಕ್ರಿಸ್ಪಿ ಆಗಿದೆ. ನೋಡಿ, ನಿಮಗೆ ಟೈಪ್ ಮಾಡಿ ನಾನು ತೋರಿಸ್ತೇನೆ. ಇದರ ಸೌಂಡ್ಸ್ ಕೇಳ್ಬೋದು, ತುಂಬಾ ಕ್ರಿಸ್ಪಿ ಆಗಿದೆ, ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ನಿಮಗೆ ಈ ಕೀಬೋರ್ಡ್ಸ್ ಅದು ಕೀಸ್ನ ಟೈಪ್ ಮಾಡೋದು ನಿಮಗೆ ಆ ಸೌಂಡ್ಸ್ ಕೊಡ್ತಾರೆ. ಲೈಕ್ ಓಲ್ಡ್ ಟೈಪಲ್ಲಿ ಯಾವ ಥರ ಒಂದು ಟೈಪ್ ರೇಟೆಡ್ ಇತ್ತಲ್ಲ, ಸೇಮ್ ಅದೇ ಥರನೇ ಟಕ್ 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 ಅಂತ ಸೌಂಡ್ ಕೊಡ್ತಾರೆ. ಇದರಲ್ಲಿ ನಮಗೆ ಒಂದು ಟೈಪ್ ಮಾಡೋದು ತುಂಬಾ ಚೆನ್ನಾಗಿರೋ ಎಕ್ಸ್ಪೀರಿಯನ್ಸ್ ಕೊಡ್ತಾರೆ. ಈ ಮೆಕ್ಯಾನಿಕಲ್ ಕೀಬೋರ್ಡ್ ಬಂದು ನಾರ್ಮಲ್ ಕೀಬೋರ್ಡಿಗೂ ಈ ಮೆಕ್ಯಾನಿಕಲ್ ಕೀಬೋರ್ಡಿಗೂ ತುಂಬಾ ಡಿಫ್ರೆನ್ಸ್ ಇದೆ ನಿಮಗೆ ಟೈಪ್ ಮಾಡುವಾಗ. ಇದು ಬಂದುಬಿಟ್ಟು ನಿಮಗೆ ತುಂಬಾ ಖುಷಿ ಆಗ್ತದೆ. ನಿಮಗೆ ಈವನ್ ದ ಕೇಸ್ ನೀವು ಪ್ರೋಗ್ರಾಮ್ ಆಗಿದ್ದರೆ ನಿಮಗೆ ಟೈಪ್ ಮಾಡ್ತಿರುವಾಗ ಭಾರಿ ಚೆನ್ನಾಗಿ ಅನಿಸುತ್ತೆ. ಇದರಲ್ಲಿ ಈ ಮೆಕ್ಯಾನಿಕಲ್ ಸ್ವಿಚ್ ಆಪ್ಷನ್ಸ್ ನಮಗೆ 3 ವೇರಿಯೇಷನ್ ಕೊಡ್ತಿದ್ದಾರೆ ಪೋಟ್ರಾನಿಕ್ಸ್ ಹೈಡ್ರಾ 10 ಮಾಡೆಲಲ್ಲಿ. ಒಂದು ರೆಡ್, ಹಾಗೆ ಬ್ಲೂ ಆ್ಯಂಡ್ ಬ್ರೌನ್ ಅಂತ. ಸೊ ರೆಡ್ ಸ್ವಿಚ್ ಬಂದು ಮೈನ್ಲಿ ಫಾರ್ ಲೈಕ್ ವೈಟ್ ಸ್ಮೂತ್ ಲೀನಿಯರ್ ಫೀಲ್ ಕೊಡ್ತದೆ. ಇದು ಮೈನ್ಲಿ ಫಾರ್ ದ ಗೇಮಿಂಗ್ ಪರ್ಪಸ್. ಬ್ಲೂ ಸ್ವಿಚ್ ಬಂದು
ಲೌಡ್ ಆ್ಯಂಡ್ ಕ್ಲಿಕ್ ಸೌಂಡ್ ಆಗಿರ್ತದೆ, ಒಂಥರ ಟಕ್ಟೈಲ್ ಫೀಡ್ಬ್ಯಾಕ್ ಕೊಡ್ತದೆ. ಇದು ಒಂದು ಯಾರೆಲ್ಲ ಟೈಪ್ ರೈಟರ್ ಥರ ಯೂಸ್ ಮಾಡ್ತಾರ ಸೊ ಅವರಿಗೆ ಇದೊಂದು ಬೆಸ್ಟ್ ಅಂತ ಅನ್ಬೋದು. ಸೊ ಬ್ರೌನ್ ಸ್ವಿಚ್ ಬಂದು ಇದು ಬೋತ್ ಎರಡು ಕಾಂಬಿನೇಷನ್ಸ್. ಸೊ ಒಂದು ಮಾಡ್ರೇಟ್ ಸೌಂಡ್ ಆಗಿರ್ತದೆ ಪ್ಲಸ್ ಲೈಟ್ ಟ್ಯಾಕ್ಟೈಲ್ ಪಂಪ್ ಸೌಂಡ್, ಗುಡ್ ಬ್ಯಾಲೆನ್ಸಸ್ ಫಾರ್ ದ ಗೇಮಿಂಗ್ ಆ್ಯಂಡ್ ಟೈಪಿಂಗ್. ಈ ಕೀಬೋರ್ಡ್ ಇದು ಪ್ರೈಸ್ ವಿಚಾರಕ್ಕೆ ಬಂದರೆ ನನಗೆ ಈ ಕೀಬೋರ್ಡ್ ಬಂದು 1600 rupees ಸಿಕ್ತು ಫ್ಲಿಪ್ಕಾರ್ಟಿಂದ ಆಫರ್ ಟೈಮಲ್ಲಿ. ಇನ್ ಕೇಸ್ ನಿಮಗೆ 1400 ಸಿಗ್ಬೋದು ಅಥವಾ 1900 ಸಿಗ್ಬೋದು. ಇದರ ಪ್ರೈಸ್ ಬಂದು ವೇರಿಯೇಷನ್ ಆಗ್ತಾ ಇರ್ತದೆ. ಯಾರಿಗಾದರೂ ಈ ಪ್ರೋಕ್ಸ್ ಬೇಕಾಗಿದ್ದಲ್ಲಿ ನಾನು ಲಿಂಕ್ನ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೇನೆ. ತುಂಬಾ ಚೆನ್ನಾಗಿದೆ, ಒನ್ ಆಫ್ ದ ಬೆಸ್ಟ್ ಬಜೆಟ್ ಫ್ರೆಂಡ್ಲಿ ಮೆಕ್ಯಾನಿಕಲ್ ಕೀಬೋರ್ಡು. ಈವನ್ ದ ಕೇಸ್ ನಿಮಗೆ ಇವೋ ಫಾಕ್ಸ್ ಆಗಲಿ ಎನಿ ಅದರ್ ಬ್ರ್ಯಾಂಡ್ಸ್ ಕೂಡ ಸಿಗ್ಬೋದು. ನಾನು ಮೈನ್ಲಿ ಒಂದು ಪೋಟ್ರಾನಿಕ್ಸ್ ಅವರು ಚೂಸ್ ಮಾಡಿದ್ದೇನೆ, ಯಾಕಂದರೆ ಇದೊಂದು ನನಗೆ ಏನು ಬೇಕಿತ್ತು ಅದು ಇದರಲ್ಲಿತ್ತು. ಅಂದರೆ ಮೈನ್ಲಿ ಫಾರ್ ದ ಲೈಕ್ ಗೇಮಿಂಗ್ ಪರ್ಪಸಸ್ ತುಂಬಾ ಬಜೆಟ್ ಫ್ರೆಂಡ್ಲಿ ಗೇಮಿಂಗ್ ಕೀಬೋರ್ಡ್ ಇದೊಂದು, ಅದು ಕೂಡ ಮೆಕ್ಯಾನಿಕಲ್ ಆಗಿರ್ತದೆ. ಸೊ ಒನ್ ಆಫ್ ದ ಬೆಸ್ಟ್ ಬಜೆಟ್ ಫ್ರೆಂಡ್ಲಿ. ಯಾರಿಗಾದರೂ ಬೇಕಾಗಿದೆ ಲಿಂಕ್ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಚೆಕ್ ಮಾಡಿಕೊಳ್ಳಿ. ಐ ಹೋಪ್ ನಿಮಗೆ ಇವತ್ತಿನ ಒಂದು ಪೋಟ್ರಾನಿಕ್ಸ್ ಹೈಡ್ರೇಟ್ ಆ್ಯಂಡ್ ಮೆಕ್ಯಾನಿಕಲ್ ಕೀಬೋರ್ಡ್ ಅನ್ಬಾಕ್ಸಿಂಗ್ ವಿಡಿಯೋ ಇಷ್ಟವಾಗಿದೆ ಅಂತ ಅಂದ್ಕೊಳ್ತೇನೆ. ನಿಮಗೆ ಇಷ್ಟವಾದರೆ ನೀವು ಮಾಡಬೇಕಾಗಿರೋದು ಚಾನಲ್ನ ಸಬ್ಸ್ಕ್ರೈಬ್ ಹಾಗೆ ವಿಡಿಯೋನ ಲೈಕ್ ಮಾಡಿ. ಸಿಗೋಣ ಇನ್ನೊಂದು ಹೊಸ ಇದೇ ಥರ ಇಂಟ್ರೆಸ್ಟಿಂಗ್ ಅನ್ಬಾಕ್ಸಿಂಗ್ ವಿಡಿಯೋ ಜೊತೆ. ಅಲ್ಲಿ ತನಕ ಧನ್ಯವಾದಗಳು. Wanna clear a bottle of Cabernet, wanna stay home, not even drink, wanna get out of my own head, wanna lay down, overthink, I wanna cry every tear.